ಓ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ರೈನಿ ಸೀಸನ್ ಆಗಿರೋದ್ರಿಂದ ವೆಜಿಟೇಬಲ್ ಸೂಪ್ ಮಾಡೋದನ್ನ ಹೇಗೆ ಅಂತ ತೋರಿಸ್ತೀನಿ. ಕುಕ್ಕರಲ್ಲಿ ಬೇಯಿಸಿಕೊಳ್ಳೋದಕ್ಕೆ ಅರ್ಧ ಬಿಡಿಸ್ಕೊಂಡಿರುವಂತಹ ಸ್ವೀಟ್ ಕಾರ್ನ್, ಸ್ವಲ್ಪ ಬಟಾಣಿ, ಒಂದು ಕ್ಯಾರೆಟ್, ಒಂದು ಹಿಡಿಯಷ್ಟು ತೊಗರಿಕಾಳು. ತರಕಾರಿ ಬೇಯೋದಕ್ಕೆ ಒಂದೂವರೆ ಗ್ಲಾಸಷ್ಟು ನೀರನ್ನು ಹಾಕಬೇಕು. ನಂತರ ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡ್ಕೋಬೇಕು. ತರಕಾರಿಯನ್ನು 2-3 ವಿಷಲಷ್ಟು ಒರೆಸಿ ಬೇಯಿಸ್ಕೋಬೇಕು. ನೋಡಿ, ಇಷ್ಟು ಚೆನ್ನಾಗಿ ಬೆಂದಿದೆ ತರಕಾರಿ. ಅದನಂತರ ಒಂದು ಪ್ಯಾನ್ಗೆ ಒಗ್ಗರಣೆಗೆ ಒಂದು ಸ್ವಲ್ಪ ಎಣ್ಣೆ ಬೇಕಾದ ನಂತರ ಅದಕ್ಕೆ ಚಾಪ್ ಮಾಡಿಕೊಂಡಿರುವಂತಹ ಗಾರ್ಲಿಕ್, ಜಿಂಜರ್, ಮತ್ತು ಚಿಲ್ಲಿಯನ್ನು ಆ್ಯಡ್ ಮಾಡಬೇಕು. ಎಲ್ಲ ಆ್ಯಡ್ ಮಾಡಿ ಸರ್ವ್ ಮಾಡ್ಕೋಬೇಕು. ಅಲ್ಲಿ ಇಂಗ್ರೀಡಿಯೆಂಟ್ಸ್ ಚೆನ್ನಾಗಿ ಫ್ರೈ ಆದ ನಂತರ ಚಾಪ್ ಮಾಡಿಟ್ಕೊಂಡಿರುವಂಥ ಕ್ಯಾಬೇಜ್ನ ಆ್ಯಡ್ ಮಾಡಿ ಅದನ್ನು ಸಹ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಬೇಯೋವರೆಗೂ. ನೋಡಿ, ಚೆನ್ನಾಗಿ ಬೆಂದಿದೆ ಈಗ ಕ್ಯಾಬೇಜು. ಇಟ್ಕೊಂಡಿರುವಂತಹ ವೆಜಿಟೇಬಲ್ಸ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ ನಾನೀಗ. ವೆಜಿಟೇಬಲ್ಸ್ನು ಸಹ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಸ್ವಲ್ಪ ಹೊತ್ತು. ನಾನಿಲ್ಲಿ ತರಕಾರಿ ಬೇಯಿಸೋದಕ್ಕೆ ಯೂಸ್ ಮಾಡಿರುವಂತಹ ನೀರನ್ನೇ ಸೂಪ್ಗೆ ಯೂಸ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಪೆಪ್ಪರ್ ಪೌಡರ್, ಡಾರ್ಕ್ ಸೋಯಾ ಸಾಸ್ ಆ್ಯಂಡ್ ವೆನಿಗರ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದನ್ನೆಲ್ಲ ಹಾಕಿ ಚೆನ್ನಾಗಿ ಸಾಲ್ಟ್ ಮಾಡ್ಕೋಬೇಕು. ಇಲ್ಲಿ ನಾರ್ತ್ ಸೂಪ್ ಪೌಡ್ರನ್ನೇ ಯೂಸ್ ಮಾಡ್ಕೊಂಡಿದ್ದೀನಿ ಸೂಪಿಗೆ. ಬೇಕು ಅಂದರೆ 1-2 ಸ್ಪೂನಷ್ಟು ಕಾರ್ನ್ಫ್ಲೋರ್ನ ವಾಟರ್ಗೆ ಮಿಕ್ಸ್ ಮಾಡ್ಕೊಂಡು ಸೂಪಿಗೆ ಆ್ಯಡ್ ಮಾಡ್ಕೊಂಡು ಸೂಪ್ನ ಪ್ರಿಪೇರ್ ಮಾಡ್ಬೋದು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಸೂಪು. ಒಲೆ ಮೇಲೆ ಹಾಗೆ 2-3 ಮಿನಿಟ್ಸ್ ಸ್ಟೀರ್ ಮಾಡ್ಕೋತಾ ಇರಬೇಕು, ಗಂಟು ಬೀಳುತ್ತೆ, ಇಲ್ಲಾಂದರೆ ನಂತರ ಬೌಲ್ಗೆ ಹಾಕಿ ಸರ್ವ್ ಮಾಡಬೇಕು.